ಪವಿತ್ರ ಶಿಲುಬೆಯ ಗುರುತಿನ ಮೂಲಕ ನಮ್ಮ ವೈರಿಗಳಿಂದ ನಮ್ಮನ್ನು ರಕ್ಷಿಸಿರಿ. ನಮ್ಮ ಸರ್ವೇಶ್ವರ, ಪಿತನ ಮತ್ತು ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಆಮೆನ್. ಮಧ್ಯಾಹ್ನ 3 ಗಂಟೆಗೆ ಪ್ರಾರ್ಥಿಸಲು ಸಹಜವಾದ ಪ್ರಾರ್ಥನೆ. ಪ್ರೀತಿಯ ಯೇಸುವೆ, ನೀನು ಪಿತನಿಗೆ ಪ್ರಾಣಾರ್ಪಣೆ ಮಾಡಿದ ವೇಳೆಯಲ್ಲಿ ಜೀವಿತದ ಒಸರು ಆತ್ಮಗಳಲ್ಲಿ ಹರಿದು ತುಂಬಿತು ಮತ್ತು ಅಖಿಲ ಬ್ರಹ್ಮಾಂಡದಲ್ಲಿ ಕರುಣೆಯ ಸಾಗರವು ತೆರೆಯಿತು. ಓ ಅಗಾಧವಾದ ಕರುಣೆಯೇ, ಇಡೀ ಭೂಲೋಕವನ್ನು ನಿನ್ನ ಅಪ್ಪುಗೆಯಲ್ಲಿ ಸ್ವೀಕರಿಸಿ ನೀನು ಹೊಳೆಯಾಗಿ ನಮ್ಮ ಮೇಲೆ ಹರಿದು ಬಾ. ಯೇಸುವಿನ ಹೃದಯದಿಂದ ಕರುಣೆಯ ಒಸರಿನಂತೆ ಹರಿದು ಬಂದ ರಕ್ತ ಹಾಗೂ ಜಲವೇ ನೀನೇ ನನ್ನ ಭರವಸೆ. ಓ ಪರಿಶುದ್ಧ ತಂದೆಯೇ, ಓ ಪರಿಶುದ್ಧ ಸರ್ವಶಕ್ತ ತಂದೆಯೇ, ಓ ಪರಿಶುದ್ಧ ಅಮರ ತಂದೆಯೇ, ನಮ್ಮ ಮೇಲೆ ಹಾಗೂ ಇಡೀ ಭೂಲೋಕದ ಮೇಲೂ ಕರುಣೆಯಾಗಿರಿ. ಓ ಪರಿಶುದ್ಧ ತಂದೆಯೇ, ಓ ಪರಿಶುದ್ಧ ಸರ್ವಶಕ್ತ ತಂದೆಯೇ, ಓ ಪರಿಶುದ್ಧ ಅಮರ ತಂದೆಯೇ, ನಮ್ಮ ಮೇಲೆ ಹಾಗೂ ಇಡೀ ಭೂಲೋಕದ ಮೇಲೂ ಕರುಣೆಯಾಗಿರಿ. ಓ ಪರಿಶುದ್ಧ ತಂದೆಯೇ, ಓ ಪರಿಶುದ್ಧ ಸರ್ವಶಕ್ತ ತಂದೆಯೇ, ಓ ಪರಿಶುದ್ಧ ಅಮರ ತಂದೆಯೇ, ನಮ್ಮ ಮೇಲೂ ಹಾಗೂ ಇಡೀ ಭೂಲೋಕದ ಮೇಲೂ ಕರುಣೆಯಾಗಿರಿ. ಯೇಸು ಕರುಣೆಯ ರಾಜ, ನಾನು ನಿಮ್ಮಲ್ಲಿ ವಿಶ್ವಾಸಿಸುತ್ತೇನೆ. ಆಮೆನ್. 9ನೇ ದಿನ. ಇಂದು ಅಲ್ಪ ವಿಶ್ವಾಸದ ಆತ್ಮಗಳನ್ನು ನನ್ನ ಬಳಿಗೆ ಕರೆತನ್ನಿರಿ. ಇಂದು ನಿರಾಸಕ್ತರಾದ ಆತ್ಮಗಳನ್ನು ನನ್ನಲ್ಲಿಗೆ ಕರೆತಂದು ನನ್ನ ಕರುಣೆಯ ಪ್ರವಾಹದಲ್ಲಿ ಅವರನ್ನು ಮೇಯಿಸು. ಇಂತಹ ಆತ್ಮಗಳು ಅತ್ಯಂತ ನಿಷ್ಠುರವಾಗಿ ನನ್ನನ್ನು ಗಾಯಗೊಳಿಸುತ್ತವೆ. ಗೆತ್ಸೆಮನಿ ತೋಪಿನಲ್ಲಿ ನಿರಾಸಕ್ತ ಆತ್ಮಗಳಿಂದಾಗಿ ನನಗೆ ಅತ್ಯಂತ ಕಹಿಪಾನ ಕುಡಿದ ಅನುಭವವಾಯಿತು. ತಂದೆಯೇ, ನಿಮ್ಮ ಚಿತ್ತವಾದರೆ ಈ ಕಷ್ಟದ ಕೊಡವನ್ನು ನನ್ನಿಂದ ತೊಲಗಿಸಿರಿ. ಆದರೆ ನನ್ನ ಚಿತ್ತವಲ್ಲ, ನಿಮ್ಮ ಚಿತ್ತದಂತಾಗಲಿ ಎಂದು ನಾನು ನೋವಿನಿಂದ ಚೀರಲು ಈ ಆತ್ಮಗಳೇ ಕಾರಣವಾಗಿದ್ದವು. ನನ್ನ ಕರುಣೆಯ ಮೊರೆ ಹೋಗುವುದೇ ಅವರ ಸಮಸ್ಯೆಗೆ ಇರುವ ಏಕೈಕ ಪರಿಹಾರವಾಗಿದೆ. ಅತ್ಯಂತ ಕರುಣೆಯುಳ್ಳ ಯೇಸುವೆ, ನೀವು ಕರುಣೆಯೇ ಆಗಿರುವಿರಿ. ನಿಮ್ಮ ಕನಿಕರ ಭರಿತವಾದ ಆತ್ಮಕ್ಕೆ ಎಲ್ಲ ನಿರಾಸಕ್ತ ಆತ್ಮಗಳನ್ನು ಅರ್ಪಿಸುತ್ತಿದ್ದೇವೆ. ಬೆಂಕಿ ಆರಿ ಹೋಗಿ ತಣ್ಣಗಾಗಿರುವಂತಹ ಇವರ ಆತ್ಮಗಳನ್ನು ಸ್ವಾಮಿ ಮತ್ತೊಮ್ಮೆ ನಿಮ್ಮ ಪ್ರೇಮಾಗ್ನಿ ಎಂಬ ಜ್ವಾಲೆಯಿಂದ ಪುನಃ ಹತ್ತಿ ಉರಿಯುವಂತೆ ಮಾಡಿರಿ. ನಿಮ್ಮ ಕರುಣೆಯ ಶಕ್ತಿಯ ಮಹತ್ವವನ್ನು ಇವರೆಲ್ಲರೂ ಅನುಭವಿಸಿ ಅರಿಯುವಂತಾಗಲಿ. ನಿಮ್ಮ ಆಳವಾದ ಪ್ರೀತಿಯೆಡೆಗೆ ಇವರೆಲ್ಲರನ್ನೂ ಆಕರ್ಷಿಸಿಕೊಳ್ಳಿರಿ. ಇವರ ಮೇಲೆ ನಿಮ್ಮ ಮೆಚ್ಚುಗೆಯ ದೃಷ್ಟಿ ಬೀಳಲಿ. ನಿಮ್ಮ ಶಕ್ತಿಗೆ ಮೀರಿದ್ದು ನಿಮಗೆ ಅಸಾಧ್ಯವಾದದ್ದು ಏನೂ ಇಲ್ಲವೆಂದು ನಿಮಗೆ ಭರವಸೆ ಇದೆ. ಅನಂತ ತಂದೆಯೇ, ಯೇಸುವಿನ ಹೃದಯದಲ್ಲಿ ಸ್ಥಾನ ಗಳಿಸಿಕೊಂಡಿದ್ದರೂ ಭಕ್ತಿ ಮತ್ತು ವಿಶ್ವಾಸದಲ್ಲಿ ಮಂದತೆಗೆ ಬಲಿಯಾದ ಆತ್ಮಗಳ ಮೇಲೆ ದಯಾದೃಷ್ಟಿಯನ್ನಿರಿಸಿರಿ. ಅನಂತ ಕರುಣೆಯ ತಂದೆಯೇ, ನಿಮ್ಮ ಪುತ್ರನ ಕಠಿಣ ಯಾತನೆಯ ಮತ್ತವರು ಶಿಲುಬೆಯ ಮೇಲೆ ಅನುಭವಿಸಿದ 3 ತಾಸುಗಳ ಬಾಧೆಗಳ ಫಲವಾಗಿ ಇವರ ಮೇಲೆ ಕರುಣೆ ತೋರಿ ಇವರನ್ನು ನಿಮ್ಮಲ್ಲಿಗೆ ಆಕರ್ಷಿಸಿಕೊಳ್ಳಿರಿ. ಹೀಗೆ ನಾವೆಲ್ಲರೂ ನಿಮ್ಮ ಕರುಣೆಯ ಮಹಿಮೆಯನ್ನು ಹೊಗಳಿ ಸ್ತುತಿಸುವಂತಾಗಲಿ. ಆಮೆನ್. ವಿಶ್ವಾಸ ಪ್ರಮಾಣ. ಪರಲೋಕವನ್ನೂ ಭೂಲೋಕವನ್ನೂ ಸೃಷ್ಟಿಸಿದ ಸರ್ವಶಕ್ತ ದೇವ ಪಿತನನ್ನು ವಿಶ್ವಾಸಿಸುತ್ತೇನೆ. ಅವರ ಏಕಮಾತ್ರ ಪುತ್ರರೂ ನಮ್ಮ ಪ್ರಭುವೂ ಆದ ಯೇಸು ಕ್ರಿಸ್ತರನ್ನು ವಿಶ್ವಾಸಿಸುತ್ತೇನೆ. ಇವರು ಪವಿತ್ರಾತ್ಮರಿಂದ ಗರ್ಭಧರಿಸಿದ ಕನ್ಯಾ ಮರಿಯಮ್ಮನವರಲ್ಲಿ ಹುಟ್ಟಿದವರು. ಪಾನ್ಸಿಯಸ್ ಪಿಲಾತನ ಅಧಿಕಾರದಲ್ಲಿ ಪಾಡುಪಟ್ಟು ಶಿಲುಬೆಗೇರಿಸಲ್ಪಟ್ಟು ಮೃತರಾಗಿ ಸಮಾಧಿ ಮಾಡಲ್ಪಟ್ಟರು. ಪಾತಾಳಕ್ಕೆ ಇಳಿದು 3ನೆಯ ದಿನ ಮೃತರ ಮಧ್ಯದಿಂದ ಪುನರ್ಜೀವಂತರಾಗಿ ಎದ್ದರು. ಪರಲೋಕಕ್ಕೆ ಏರಿ ಸರ್ವಶಕ್ತ ದೇವಪಿತನ ಬಲಪಾರ್ಶ್ವದಲ್ಲಿ ಕುಳಿತುಕೊಂಡಿದ್ದಾರೆ. ಅಲ್ಲಿಂದ ಜೀವಂತರಿಗೂ ಮೃತರಿಗೂ ತೀರ್ಪು ಕೊಡಲು ಬರುವರು. ಪವಿತ್ರಾತ್ಮರನ್ನು ವಿಶ್ವಾಸಿಸುತ್ತೇನೆ. ಪವಿತ್ರ ಕಥೋಲಿಕ ಧರ್ಮಸಭೆಯನ್ನೂ ಸಂತರ ಅನ್ಯೋನ್ಯತೆಯನ್ನು ವಿಶ್ವಾಸಿಸುತ್ತೇನೆ. ಪಾಪ ಪರಿಹಾರವನ್ನು ವಿಶ್ವಾಸಿಸುತ್ತೇನೆ. ಶರೀರ ಪುನರುತ್ಥಾನವನ್ನು ವಿಶ್ವಾಸಿಸುತ್ತೇನೆ. ನಿತ್ಯ ಜೀವನವನ್ನು ವಿಶ್ವಾಸಿಸುತ್ತೇನೆ. ಆಮೆನ್. ಕರ್ತರ ಪ್ರಾರ್ಥನೆ. ಪರಲೋಕದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ. ನಿಮ್ಮ ರಾಜ್ಯ ಬರಲಿ. ನಿಮ್ಮ ಚಿತ್ತ ಪರಲೋಕದಲ್ಲಿ ನೆರವೇರುವ ಪ್ರಕಾರ ಭೂಲೋಕದಲ್ಲಿಯೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ಕೊಡಿರಿ.
ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಆಮೆನ್. ಮಂಗಳ ವಾರ್ತೆ. ನಮೋ ಮರಿಯ, ಕೃಪಾಪೂರ್ಣೆ, ಕರ್ತರು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ, ದೇವಮಾತೆಯೇ, ಪಾಪಿಗಳಾಗಿರುವ ನಮಗಾಗಿ ಈಗಲೂ ಮತ್ತು ನಮ್ಮ ಮರಣದ ಸಮಯದಲ್ಲಿಯೂ ಪ್ರಾರ್ಥಿಸಿರಿ. ಆಮೆನ್. ಅನಂತ ತಂದೆ, ನಿಮ್ಮ ಅತಿ ಪ್ರಿಯ ಪುತ್ರರು, ನಮ್ಮ ಕರ್ತರೂ ಆದ ಯೇಸು ಕ್ರಿಸ್ತರ ಶರೀರ ಮತ್ತು ರಕ್ತ, ಆತ್ಮ ಮತ್ತು ದೈವತ್ವವನ್ನು ನಮ್ಮ ಪಾಪಗಳ ಹಾಗೂ ಸೃಷ್ಟಿ ಸಮಸ್ತದ ಪಾಪ ಪರಿಹಾರಕ್ಕೆ ಅರ್ಪಿಸುತ್ತೇವೆ. ಪ್ರಭು ಯೇಸುವಿನ ಅತಿ ಕಷ್ಟಕರವಾದ ಶಿಲುಬೆ ಯಾತನೆಯ ಮೂಲಕ ನಮ್ಮ ಮೇಲೂ ಹಾಗೂ ಇಡೀ ಭೂಲೋಕದ ಮೇಲೂ ಕರುಣೆಯಾಗಿರಿ. ಪ್ರಭು ಯೇಸುವಿನ ಅತಿ ಕಷ್ಟಕರವಾದ ಶಿಲುಬೆ ಯಾತನೆಯ ಮೂಲಕ ನಮ್ಮ ಮೇಲೂ ಹಾಗೂ ಇಡೀ ಭೂಲೋಕದ ಮೇಲೂ ಕರುಣೆಯಾಗಿರಿ. ಪ್ರಭು ಯೇಸುವಿನ ಅತಿ ಕಷ್ಟಕರವಾದ ಶಿಲುಬೆ ಯಾತನೆಯ ಮೂಲಕ ನಮ್ಮ ಮೇಲೂ ಹಾಗೂ ಇಡೀ ಭೂಲೋಕದ ಮೇಲೂ ಕರುಣೆಯಾಗಿರಿ. ಪ್ರಭು ಯೇಸುವಿನ ಅತಿ ಕಷ್ಟಕರವಾದ ಶಿಲುಬೆ ಯಾತನೆಯ ಮೂಲಕ ನಮ್ಮ ಮೇಲೂ ಹಾಗೂ ಇಡೀ ಭೂಲೋಕದ ಮೇಲೂ ಕರುಣೆಯಾಗಿರಿ. ಪ್ರಭು ಯೇಸುವಿನ ಅತಿ ಕಷ್ಟಕರವಾದ ಶಿಲುಬೆ ಯಾತನೆಯ ಮೂಲಕ ನಮ್ಮ ಮೇಲೂ ಹಾಗೂ ಇಡೀ ಭೂಲೋಕದ ಮೇಲೂ ಕರುಣೆಯಾಗಿರಿ. ಪ್ರಭು ಯೇಸುವಿನ ಅತಿ ಕಷ್ಟಕರವಾದ ಶಿಲುಬೆ ಯಾತನೆಯ ಮೂಲಕ ನಮ್ಮ ಮೇಲೂ ಹಾಗೂ ಇಡೀ ಭೂಲೋಕದ ಮೇಲೂ ಕರುಣೆಯಾಗಿರಿ. ಪ್ರಭು ಯೇಸುವಿನ ಅತಿ ಕಷ್ಟಕರವಾದ ಶಿಲುಬೆ ಯಾತನೆಯ ಮೂಲಕ ನಮ್ಮ ಮೇಲೂ ಹಾಗೂ ಇಡೀ ಭೂಲೋಕದ ಮೇಲೂ ಕರುಣೆಯಾಗಿರಿ. ಪ್ರಭು ಯೇಸುವಿನ ಅತಿ ಕಷ್ಟಕರವಾದ ಶಿಲುಬೆ ಯಾತನೆಯ ಮೂಲಕ ನಮ್ಮ ಮೇಲೂ ಹಾಗೂ ಇಡೀ ಭೂಲೋಕದ ಮೇಲೂ ಕರುಣೆಯಾಗಿರಿ. ಪ್ರಭು ಯೇಸುವಿನ ಅತಿ ಕಷ್ಟಕರವಾದ ಶಿಲುಬೆ ಯಾತನೆಯ ಮೂಲಕ ನಮ್ಮ ಮೇಲೂ ಹಾಗೂ ಇಡೀ ಭೂಲೋಕದ ಮೇಲೂ ಕರುಣೆಯಾಗಿರಿ. ಪ್ರಭು ಯೇಸುವಿನ ಅತಿ ಕಷ್ಟಕರವಾದ ಶಿಲುಬೆ ಯಾತನೆಯ ಮೂಲಕ ನಮ್ಮ ಮೇಲೂ ಹಾಗೂ ಇಡೀ ಭೂಲೋಕದ ಮೇಲೂ ಕರುಣೆಯಾಗಿರಿ. ಪರಿಶುದ್ಧ ತಂದೆಯೇ, ಓ ಪರಿಶುದ್ಧ ಸರ್ವಶಕ್ತ ತಂದೆಯೇ, ಓ ಪರಿಶುದ್ಧ ಅಮರ ತಂದೆಯೇ, ನಮ್ಮ ಮೇಲೆ ಹಾಗೂ ಇಡೀ ಭೂಲೋಕದ ಮೇಲೂ ಕರುಣೆಯಾಗಿರಿ. ಪರಿಶುದ್ಧ ತಂದೆಯೇ, ಓ ಪರಿಶುದ್ಧ ಸರ್ವಶಕ್ತ ತಂದೆಯೇ, ಓ ಪರಿಶುದ್ಧ ಅಮರ ತಂದೆಯೇ, ನಮ್ಮ ಮೇಲೆ ಹಾಗೂ ಇಡೀ ಭೂಲೋಕದ ಮೇಲೂ ಕರುಣೆಯಾಗಿರಿ. ಪರಿಶುದ್ಧ ತಂದೆಯೇ, ಓ ಪರಿಶುದ್ಧ ಸರ್ವಶಕ್ತ ತಂದೆಯೇ, ಓ ಪರಿಶುದ್ಧ ಅಮರ ತಂದೆಯೇ, ನಮ್ಮ ಮೇಲೆ ಹಾಗೂ ಇಡೀ ಭೂಲೋಕದ ಮೇಲೆ ಕರುಣೆಯಾಗಿರಿ. ಯೇಸು ಕರುಣೆಯ ರಾಜ, ನಾನು ನಿಮ್ಮಲ್ಲಿ ವಿಶ್ವಾಸಿಸುತ್ತೇನೆ. ಆಮೆನ್. ಸಂತ ಫೌಸ್ತೀನರ ದೈವಿಕ ಕರುಣೆಯ ಸ್ತುತಿ ಸ್ತೋತ್ರಗಳು. ದೇವರ ಪ್ರೀತಿಯೇ ಹೂವು, ಕರುಣೆಯೇ ಅದರ ಹಣ್ಣು. ಅನುಮಾನಿಸುವ ಆತ್ಮ ಈ ದೈವಿಕ ಕರುಣೆಯ ಪರಿಗಣನೆಯನ್ನು ಪಠಿಸಿ ವಿಶ್ವಾಸವಿಡುವಂತಾಗಲಿ. ತಂದೆ ದೇವರ ಹೃದಯದಿಂದ ಚಿಮ್ಮುವ ದೈವಿಕ ಕರುಣೆಯೇ, ನಿಮ್ಮನ್ನು ವಿಶ್ವಾಸಿಸುತ್ತೇವೆ. ತಂದೆ ದೇವರ ಮಹತ್ತರ ಗುರುತಾದ ದೈವಿಕ ಕರುಣೆಯೇ, ನಿಮ್ಮನ್ನು ವಿಶ್ವಾಸಿಸುತ್ತೇವೆ. ನಿಗೂಢವಾದ ವಿಸ್ಮಯವೇ, ಅತಿ ಆಶೀರ್ವದಿತ ಪರಮತ್ರಿತ್ವದ ವಿಸ್ಮಯದಿಂದ ಹೊರಹೊಮ್ಮುತ್ತಿರುವ ದೈವಿಕ ಕರುಣೆಯೇ, ನಿಮ್ಮನ್ನು ವಿಶ್ವಾಸಿಸುತ್ತೇವೆ. ಯಾವುದೇ ಬುದ್ಧಿವಂತ ಮಾನವ ಅಥವಾ ದೇವದೂತಗಳಿಂದ ಶೋಧಿಸಲಾಗದಂತಹ ದೈವಿಕ ಕರುಣೆಯೇ, ನಿಮ್ಮನ್ನು ವಿಶ್ವಾಸಿಸುತ್ತೇವೆ. ಸಕಲ ಜೀವ ಹಾಗೂ ಸಂತೋಷಗಳಿಗೆ ಹೊರಬರುತ್ತಿರುವ ದೈವಿಕ ಕರುಣೆಯೇ, ನಿಮ್ಮನ್ನು ವಿಶ್ವಾಸಿಸುತ್ತೇವೆ. ಸ್ವರ್ಗಲೋಕಕ್ಕಿಂತಲೂ ಉತ್ತಮವಾದ ದೈವಿಕ ಕರುಣೆಯೇ, ನಿಮ್ಮನ್ನು ವಿಶ್ವಾಸಿಸುತ್ತೇವೆ. ಇಡೀ ಬ್ರಹ್ಮಾಂಡವನ್ನು ವ್ಯಾಪಿಸಿರುವಂತಹ ವಾರ್ತೆಯ ರೂಪದಲ್ಲಿ ಮನುಷ್ಯಾವತಾರವೆತ್ತಿ ಭೂಮಿಗಿಳಿದು ಬಂದ ದೈವಿಕ ಕರುಣೆಯೇ, ನಿಮ್ಮನ್ನು ವಿಶ್ವಾಸಿಸುತ್ತೇವೆ. ಯೇಸುವಿನ ಪವಿತ್ರ ಹೃದಯದ ಗಾಯದಿಂದ ಹರಿದು ಬಂದ ದೈವಿಕ ಕರುಣೆಯೇ, ನಿಮ್ಮನ್ನು ವಿಶ್ವಾಸಿಸುತ್ತೇವೆ. ಯೇಸುವಿನ ಪವಿತ್ರ ಹೃದಯದಲ್ಲಿ ವಿಶೇಷವಾಗಿ ಪಾಪಿಗಳಲ್ಲಿ ನೆಲೆಸಿರುವ ದೈವಿಕ ಕರುಣೆಯೇ, ನಿಮ್ಮನ್ನು ವಿಶ್ವಾಸಿಸುತ್ತೇವೆ. ಪರಮ ಪ್ರಸಾದದಲ್ಲಿ ಸ್ಥಾಪನೆಗೊಂಡು ಪರಿಶೋಧಿಸಲಾಗದ ದೈವಿಕ ಕರುಣೆಯೇ, ನಿಮ್ಮನ್ನು ವಿಶ್ವಾಸಿಸುತ್ತೇವೆ. ಪವಿತ್ರ ಧರ್ಮಸಭೆಯ ಸ್ಥಾಪನೆಯಲ್ಲಿರುವ ದೈವಿಕ ಕರುಣೆಯೇ, ನಿಮ್ಮನ್ನು ವಿಶ್ವಾಸಿಸುತ್ತೇವೆ. ಪವಿತ್ರ ದೀಕ್ಷಾ ಸ್ನಾನದಲ್ಲಿರುವ ದೈವಿಕ ಕರುಣೆಯೇ, ನಿಮ್ಮನ್ನು ವಿಶ್ವಾಸಿಸುತ್ತೇವೆ. ಯೇಸುಕ್ರಿಸ್ತರ ಮೂಲಕ ನಮ್ಮ ಸಮರ್ಥನೆಯಾದ ದೈವಿಕ ಕರುಣೆಯೇ, ನಿಮ್ಮನ್ನು ವಿಶ್ವಾಸಿಸುತ್ತೇವೆ. ನಮ್ಮ ಇಡೀ ಜೀವಮಾನದಲ್ಲಿ ನಮ್ಮ ಜೊತೆಗಿರುವ ದೈವಿಕ ಕರುಣೆಯೇ, ನಿಮ್ಮನ್ನು ವಿಶ್ವಾಸಿಸುತ್ತೇವೆ. ನಮ್ಮ ಮರಣದ ವೇಳೆಯಲ್ಲಿ ನಮ್ಮನ್ನು ಆಲಂಗಿಸಿಕೊಳ್ಳುವ ದೈವಿಕ ಕರುಣೆಯೇ, ನಿಮ್ಮನ್ನು ವಿಶ್ವಾಸಿಸುತ್ತೇವೆ. ಅಮರತ್ವದ ಬದುಕಿಗೆ ನಮ್ಮನ್ನು ಕೊಂಡೊಯ್ಯುವ ದೈವಿಕ ಕರುಣೆಯೇ, ನಿಮ್ಮನ್ನು ವಿಶ್ವಾಸಿಸುತ್ತೇವೆ. ನಮ್ಮ ಜೀವನದ ಪ್ರತಿ ಕ್ಷಣದಲ್ಲೂ ನಮ್ಮೊಂದಿಗಿರುವ ದೈವಿಕ ಕರುಣೆಯೇ, ನಿಮ್ಮನ್ನು ವಿಶ್ವಾಸಿಸುತ್ತೇವೆ. ನರಕದ ಅಗ್ನಿಯಿಂದ ನಮಗೆ ರಕ್ಷಣೆ ನೀಡುವ ದೈವಿಕ ಕರುಣೆಯೇ, ನಿಮ್ಮನ್ನು ವಿಶ್ವಾಸಿಸುತ್ತೇವೆ. ಕಠಿಣ ಮನಸ್ಸಿನ ಪಾಪಿಗಳ ಮನ ತಿರುಗುವಿಕೆಯಲ್ಲಿ ನೆಲೆಯಾಗಿರುವ ದೈವಿಕ ಕರುಣೆಯೇ, ನಿಮ್ಮನ್ನು ವಿಶ್ವಾಸಿಸುತ್ತೇವೆ. ದೂತಗಣಗಳ ಆಶ್ಚರ್ಯವೂ ಪಾಪಿಗಳ ವಿಸ್ಮಯವೂ ಆದ ದೈವಿಕ ಕರುಣೆಯೇ, ನಿಮ್ಮನ್ನು ವಿಶ್ವಾಸಿಸುತ್ತೇವೆ.
ಕರ್ತ ದೇವರ ಸಕಲ ನಿಗೂಢತೆಗಳಲ್ಲಿಯೂ ಪರಿಶೋಧಿಸಲಾಗದ ದೈವಿಕ ಕರುಣೆಯೇ, ನಿಮ್ಮನ್ನು ವಿಶ್ವಾಸಿಸುತ್ತೇವೆ. ನಮ್ಮನ್ನು ಪ್ರತಿಯೊಂದು ಕಷ್ಟದಿಂದ ಮೇಲೆತ್ತುತ್ತಿರುವ ದೈವಿಕ ಕರುಣೆಯೇ, ನಿಮ್ಮನ್ನು ವಿಶ್ವಾಸಿಸುತ್ತೇವೆ. ನಮ್ಮ ಸುಖ ಸಂತೋಷಗಳ ಮೂಲವಾದ ದೈವಿಕ ಕರುಣೆಯೇ, ನಿಮ್ಮನ್ನು ವಿಶ್ವಾಸಿಸುತ್ತೇವೆ. ಶೂನ್ಯದಿಂದ ಅಸ್ತಿತ್ವದೆಡೆಗೆ ನಮ್ಮನ್ನು ಕರೆದೊಯ್ಯುತ್ತಿರುವ ದೈವಿಕ ಕರುಣೆಯೇ, ನಿಮ್ಮನ್ನು ವಿಶ್ವಾಸಿಸುತ್ತೇವೆ. ದೇವರ ಹಸ್ತಗಳಿಂದುಂಟಾಗುತ್ತಿರುವ ಸಕಲ ಕ್ರಿಯೆಗಳನ್ನು ಒಳಗೊಂಡಿರುವ ದೈವಿಕ ಕರುಣೆಯೇ, ನಿಮ್ಮನ್ನು ವಿಶ್ವಾಸಿಸುತ್ತೇವೆ. ಕರ್ತ ದೇವರ ಕ್ರಿಯಾಕರ್ತೃವಿನ ಮುಕುಟ ಪ್ರಾಯವೇ, ನಿಮ್ಮನ್ನು ವಿಶ್ವಾಸಿಸುತ್ತೇವೆ. ನಾವೆಲ್ಲರೂ ಮುಳುಗಿ ಹೊಂದಾಣಿಕೆಯಾಗಿರುವ ದೈವಿಕ ಕರುಣೆಯೇ, ನಿಮ್ಮನ್ನು ವಿಶ್ವಾಸಿಸುತ್ತೇವೆ. ದುಃಖ ಕ್ಲೇಶಗಳನ್ನು ಅನುಭವಿಸುತ್ತಿರುವ ದೈವಿಕ ಕರುಣೆಯೇ, ನಿಮ್ಮನ್ನು ವಿಶ್ವಾಸಿಸುತ್ತೇವೆ. ಆತ್ಮಗಳಿಗೆ ಸಿಹಿಯಾದ ಉಪಶಮನವಾಗಿರುವ ದೈವಿಕ ಕರುಣೆಯೇ, ನಿಮ್ಮನ್ನು ವಿಶ್ವಾಸಿಸುತ್ತೇವೆ. ದಿಕ್ಕು ತೋಚದ ಆತ್ಮಗಳ ಏಕೈಕ ನಂಬಿಕೆಯಾದ ದೈವಿಕ ಕರುಣೆಯೇ, ನಿಮ್ಮನ್ನು ವಿಶ್ವಾಸಿಸುತ್ತೇವೆ. ಭಯದ ಮಧ್ಯೆ ಶಾಂತಿಯೂ ಹೃದಯಗಳ ಆಶ್ರಯವೂ ಆದ ದೈವಿಕ ಕರುಣೆಯೇ, ನಿಮ್ಮನ್ನು ವಿಶ್ವಾಸಿಸುತ್ತೇವೆ. ಪವಿತ್ರ ಆತ್ಮಗಳ ಸುಖ ಸಂತೋಷಗಳಿಗೆ ಕಾರಣವಾದ ದೈವಿಕ ಕರುಣೆಯೇ, ನಿಮ್ಮನ್ನು ವಿಶ್ವಾಸಿಸುತ್ತೇವೆ. ನಂಬಿಕೆಯ ವಿರುದ್ಧ ಮತ್ತಷ್ಟು ವಿಶ್ವಾಸ ಮೂಡಿಸುವ ದೈವಿಕ ಕರುಣೆಯೇ, ನಿಮ್ಮನ್ನು ವಿಶ್ವಾಸಿಸುತ್ತೇವೆ. ಮಿತಿಯಿಲ್ಲದ ಕರುಣೆ ಹಾಗೂ ಅಕ್ಷಯವಾದ ಅನುಕಂಪದ ಸಂಪತ್ತನ್ನು ಒಳಗೊಂಡಿರುವ ನಮ್ಮ ಅನುಗಾಲದ ತಂದೆಯೇ, ನಮ್ಮನ್ನು ದಯೆಯಿಂದ ಈಕ್ಷಿಸಿ ನಿಮ್ಮ ಕರುಣೆಯನ್ನು ನಮ್ಮಲ್ಲಿ ಅಧಿಕರಿಸುತ್ತಾ ಗೊಂದಲದ ಕ್ಷಣಗಳಲ್ಲಿ ಧೃತಿಗೆಡದಂತೆ ಹಾಗೂ ದಿಕ್ಕು ತೋಚದವರಾಗದಂತೆ ಪ್ರೀತಿ ಮತ್ತು ಅನುಕಂಪಗಳೇ ಮೈವೆತ್ತಿರುವ ನಿಮ್ಮ ಪವಿತ್ರ ಆಶ್ವಾಸನೆಯೊಳಗೆ ಅತ್ಯಂತ ಹೆಚ್ಚಿನ ಭರವಸೆಯಿಂದ ನಮ್ಮನ್ನೇ ನಾವು ಅರ್ಪಿಸುತ್ತಿದ್ದೇವೆ. ಆಮೇನ್. ಪಿತನಿಗೂ ಸುತನಿಗೂ ಪವಿತ್ರಾತ್ಮನಿಗೂ ಮಹಿಮೆಯಾಗಲಿ, ಆದಿಯಲ್ಲಿ ಇದ್ದ ಹಾಗೆ ಈಗಲೂ ಯಾವಾಗಲೂ ಯುಗಯುಗಾಂತರಕ್ಕೂ ಆಮೇನ್.